ದೇಶದ ಐಕ್ಯತೆ ಸಮಗ್ರತೆಗೆ ಭಂಗ ತರುವಂತಹ, ಈ ದೇಶದ ಸಂವಿಧಾನವನ್ನು ನಾಶ ಮಾಡುವಂತಹ ಈ ಸರ್ಕಾರವನ್ನು ಅಧಿಕಾರದಿಂದ ಇಳಿಸಬೇಕು ಅಂತೇಳಿ ಇವತ್ತು ಹೊರಟಿದ್ದೇವೆ. ಕೇಂದ್ರದ ಜನದ್ರೋಹಿ ಮಸೂದೆಗಳನ್ನು ಅಥವಾ ಜನದ್ರೋಹಿ ನೀತಿಗಳನ್ನು ಹಿಮ್ಮೆಟ್ಟಿಸುವ ರೀತಿಯಲ್ಲಿ ನಮ್ಮ ಹೋರಾಟವನ್ನು ನಾವು ತೀವ್ರಗೊಳಿಸಬೇಕಾಗುತ್ತೆ. ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡ್ಕೊಳ್ಳದಿದ್ದರೆ ರಾಜ್ಯ ಸರ್ಕಾರದ ವಿರುದ್ಧವೂ ಕೂಡ ಮುಂದೊಂದು ದಿನ ದೊಡ್ಡ ಹೋರಾಟವನ್ನು ನಡೆಸ್ತೀವಿ, ಬೀದಿಗಿಳಿತೀವಿ. 26 ಇದೇ ನವೆಂಬರ್ ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿದಂತಹ ದಿನ. ಆ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳ್ತಾರೆ, ನಾವು ಈ ದೇಶದ ಜನತೆಗೆ ಆರ್ಥಿಕ ಮತ್ತು ರಾಜಕೀಯವಾದಂಥ ಹಕ್ಕುಗಳನ್ನು ಕೊಟ್ಟಿದ್ದೇವೆ, ಆದರೆ ಅವರಿಗೆ ಆರ್ಥಿಕ ಸಮಾನತೆಯನ್ನು, ಸಾಮಾಜಿಕ ಸಮಾನತೆಯನ್ನು ಕೊಡದೇ ಹೋದರೆ ಈ ಒಂದು ಸಂವಿಧಾನಕ್ಕೆ ಅರ್ಥ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ರು. ಅದನ್ನು ಗಂಭೀರವಾಗಿ ನಾವು ಆಲಿಸಬೇಕು. ಆದರೆ ಇವತ್ತು ಅದೇ ಸಂವಿಧಾನವನ್ನು ನಾವು ಬದಲಾಯಿಸ್ತೀವಿ, ಸಂವಿಧಾನದಲ್ಲಿ ತಪ್ಪಿದೆ ಅದನ್ನು ಬದಲಾಯಿಸಬೇಕು ಅನ್ನುವಂತಹ ಮಾತುಗಳನ್ನು ಕೂಡ ದೊಡ್ಡ ಹುದ್ದೆಯಲ್ಲಿ ಕೂತಿರೋರೇ ಆಡ್ತಾ ಇದ್ದಾರೆ. ಸಂವಿಧಾನದಿಂದ ಅಧಿಕಾರದ ಗಾದಿಗೆ ಏರಿದವರೇ ಆ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತೀರಿ ಈ ಹೋರಾಟದ ಮೂಲಕ? ಇಲ್ಲ, ಈಗ ಕೇಂದ್ರದಲ್ಲಿ ಅಧಿಕಾರ ಇರುವಂತಹ BJPಯ ಅದರ ನಿಜವಾದಂತಹ ಅಧಿಕಾರ ನಡೆಸ್ತಾ ಇರೋವರು ಹೆಸರಿಗೆ BJP ಅಂತ, ಆದರೆ ಅದರ ಹಿಂದೆ ಇರೋದು ಯಾವುದು? RSS. ಸೊ ಈಗಾಗಲೇ ತಮಗೆ ಗೊತ್ತಿದೆ, ಕಳೆದ ಪಾರ್ಲಿಮೆಂಟ್ ಸಂಸತ್ ಭವನದ ಹೊಸ ಸಂಸತ್ ಭವನದ ಸಂದರ್ಭದಲ್ಲಿ ಸಂವಿಧಾನದ ಮೂಲ ಆಶಯಗಳಾದಂಥ ಸಮಾಜವಾದಿ ಮತ್ತು ಜಾತ್ಯತೀತ ಅನ್ನುವಂಥ ಎರಡು ವಿಚಾರಗಳನ್ನು ಅವರು ಕೈಬಿಟ್ಟಿರೋದು ತೋರಿಸ್ತಾ ಇದೆ. ಅವರ ಮುಂದೆ ಏನೆಲ್ಲ ನಿಲುವುಗಳನ್ನು ತೆಗೆದುಕೊಳ್ಬಹುದು ಅಂತ ಹೇಳಿ. ಹಾಗಾಗಿ ಕೇವಲ ಸಂವಿಧಾನದ ರಕ್ಷಣೆ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಸಂವಿಧಾನದಲ್ಲಿರುವಂಥ ಆಶಯಗಳನ್ನು ನಾವು ಜನರ ಮುಂದೆ ಕೊಂಡೊಯ್ಯಬೇಕಾಗಿದೆ. ಹಾಗಾಗಿ ಈ ಮಹಾಧರಣಿಯಲ್ಲಿ ನಾವು ಏನು ಇವತ್ತು ದುಡಿಯುವ ಜನರ ಆಶೋತ್ತರಗಳಿದ್ದಾವೆ, ಅವರ ಹಕ್ಕೊತ್ತಾಯಗಳೇನಿದ್ದಾವೆ, ಅದು ಕೇಂದ್ರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು, ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಕರ್ನಾಟಕದಾದ್ಯಂತ ನಾಳೆ ಏನು ಬರಲಿರುವಂತಹ ನಮ್ಮ ಈ ಶ್ರಮಜೀವಿ ವರ್ಗ, ಇದು ರಾಜ್ಯದ ಸರ್ಕಾರಕ್ಕೂ ಕೇಂದ್ರದ ಜನದ್ರೋಹಿ ಮಸೂದೆಗಳನ್ನು ಅಥವಾ ಜನದ್ರೋಹಿ ನೀತಿಗಳನ್ನು ಹಿಮ್ಮೆಟ್ಟಿಸುವ ರೀತಿಯಲ್ಲಿ ನಮ್ಮ ಹೋರಾಟವನ್ನು ನಾವು ತೀವ್ರಗೊಳಿಸಬೇಕಾಗುತ್ತೆ. ದೆಹಲಿಯಲ್ಲಿ ನಡೆದಂತಹ ರೈತ ಹೋರಾಟದಿಂದ ನೀವು ಸ್ಫೂರ್ತಿ ಪಡೆದು ಈ 3 ದಿನಗಳ ಹೋರಾಟವನ್ನು ರೈತರು ಮಾತ್ರ ಅಲ್ಲ ಎಲ್ಲ ವರ್ಗದ ದುಡಿಯುವ ಜನರು ಸಂಘಟಿಸಿದ್ದೀರಾ. ಆದರೆ ದೆಹಲಿಯಲ್ಲಿ ನಡೆದಂತಹ ಹೋರಾಟ 1 ವರ್ಷ ನಡೆಯಲಿವೆ, ಇಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ನೀವು ಕೊಟ್ಟಿರುವಂತಹ 3 ದಿನಗಳ ಮಹಾಧರಣಿಯ ಕರೆ ಏನು ಬದಲಾವಣೆ ಮಾಡುತ್ತೆ ಅನ್ನುವ ನಿರೀಕ್ಷೆ ನಿಮಗಿದೆ? ದೆಹಲಿಯ ರೈತ ಹೋರಾಟ ಏನು ನಡೀತು, ಸುಮಾರು ಮಾತುಕತೆಗಳೇನಾಯಿತು, ಕೊನೆಗೆ ಬರವಣಿಗೆಯಲ್ಲಿ ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತೇಳೇನು ನಮಗೆ ಹೋರಾಟಗಾರರಿಗೆ ಪತ್ರವನ್ನು ಕೊಟ್ಟರು. ಆ ಪತ್ರವನ್ನು ಕೊಟ್ಟಾಗ ನಾವು ಬಾರಿ ಸ್ಪಷ್ಟವಾಗಿ ಹೇಳಿದ್ವಿ, ನಾವು ಈ ಭರವಸೆಯ ಮೇಲೆ ಹೋರಾಟವನ್ನು ನಾವು ಸ್ಥಗಿತಗೊಳಿಸ್ತಾ ಇದ್ದೇವೆ, ಹೋರಾಟವನ್ನು ನಾವು ವಾಪಸ್ ಪಡೀತಾ ಇಲ್ಲ, ಈಗ ಸದ್ಯಕ್ಕೆ ಸ್ಥಗಿತಗೊಳಿಸ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ನಾವು ಹೇಳಿದ್ವಿ. ಯಾಕೆ ನಾವು ಅವತ್ತು ಅದನ್ನು ಹೇಳಿದ್ದು ಅಂದರೆ, ಕೇಂದ್ರ ಸರ್ಕಾರ ನಮಗೆ ಕೊಟ್ಟಂಥ ಭರವಸೆಗಳನ್ನು ಒಂದು ನಿರ್ದಿಷ್ಟ ಕಾಲಾವಧಿ ಒಳಗಾಗಿ ಜಾರಿ ಮಾಡಲಿಲ್ಲ ಅಂತಂದರೆ ಮತ್ತೆ ನಮ್ಮ ಹೋರಾಟ ಆರಂಭ ಆಗತ್ತೆ, ಮಾಡ್ತೇವೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಅವತ್ತೇ ಕೊಟ್ಟಿದ್ವಿ. ಸೊ ಈ ಹಿನ್ನೆಲೆಯಲ್ಲಿ ದೆಹಲಿಯ 385 ದಿನದ ಒಂದು ಚಾರಿತ್ರಿಕ ಹೋರಾಟ, ಇಡೀ ಜಗತ್ತಿಗೆ ಒಂದು ಮಾದರಿ ಹೋರಾಟವನ್ನು ಏನು ನಡೆಸಲಾಗಿತ್ತು, ಆ ಹೋರಾಟದ ಮುಂದುವರೆದ ಭಾಗವಾಗಿ ಈಗ ಇದೇ 26, 27, 28 ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದ ಎಲ್ಲ ರಾಜಧಾನಿಗಳಲ್ಲಿ ರಾಜಭವನ ಮುಂದೆ ರೈತಾಪಿ ಸಂಘಟನೆಗಳು ಅಂದರೆ SKM ಮತ್ತು ವಿಶೇಷವಾಗಿ JCTU ಕೋಟ್ಯಾಂತರ ಜನ ಸದಸ್ಯರು ಇರುವಂತಹ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಸೇರಿಕೊಂಡು ಜಂಟಿಯಾಗಿ ಇವತ್ತು ಈ ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಸೊ ಈ ಹೋರಾಟದಲ್ಲಿ ಭಾರಿ ಮುಖ್ಯವಾದ ಪ್ರಶ್ನೆ ಏನಂದರೆ, ದೆಹಲಿಯ ಹೋರಾಟದ ಬೇಡಿಕೆಗಳನ್ನು ಯಾವುದು ಈಡೇರಿಸ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದರು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಅದನ್ನು ಅವರು ಈಡೇರಿಸಿಲ್ಲ, ರೈತರಿಗೆ ಮೋಸ ಮಾಡಿದ್ದಾರೆ, ರೈತರಿಗೆ ದ್ರೋಹ ಬಗೆದಿದ್ದಾರೆ. ಹಾಗಾಗಿ ರೈತ ದ್ರೋಹಿಯಾದ ಈ ನರೇಂದ್ರ ಮೋದಿ ಸರ್ಕಾರ ಯಾವುದೇ ಕಾರಣಕ್ಕೆ ಅಧಿಕಾರದಲ್ಲಿ ಉಳಿಯಬಾರ್ದು ಅನ್ನುವಂಥ ಒಂದು ರಾಜಕೀಯ ಘೋಷಣೆಯನ್ನು ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಹೋರಾಟಕ್ಕೆ SKM ಮತ್ತು JCTU ಕರೆ ಕೊಟ್ಟಿದ್ದೆವು.
ವ್ಯವಸಾಯಕ್ಕೆ ಬಳಸುವಂತಹ ವಸ್ತುಗಳ ತನಕ ಇರುವಂತಹ ಬೆಲೆ ಏರಿಕೆಯನ್ನ ಕಂಡ್ರೆ ಅವ್ರಿಗೆ ಸಿಗುವಂತಹ ಹಣಕ್ಕೆ ಭೂಮಿಯನ್ನ ಮಾರಿ ಮಕ್ಕಳಿಗೆ ಇನ್ನೇನು ಬದುಕು ಕಟ್ಕೊಟ್ಬಿಡೋಣ ಅನ್ನುವಂತಹ ಮನಸ್ಥಿತಿಗೆ ಬರ್ತಾ ಇದ್ದಾರೆ. ಸೊ ಆ ಭೂಮಿಯನ್ನು ಒಮ್ಮೆ ಕಳ್ಕೊಂಡ್ರೆ ಯಾವ ಸ್ಥಿತಿಗೆ ಹೋಗ್ತಾರೆ, ಯಾಕಾಗಿ ಅವರು ಭೂಮಿಯನ್ನು ಉಳಿಸ್ಕೊಳ್ಬೇಕಾಗತ್ತೆ, ಏನು ಕಿವಿ ಮಾತು ಹೇಳ್ತೀರಿ ನೀವು ರೈತರಿಗೆ? ಯಾವುದೇ ವೃತ್ತಿ ಮಾಡೋಣ, ವೃತ್ತಿ ಕಳ್ಕೊಂಡು ಬದುಕು ಕಟ್ಕೊಳ್ಳೋಕ್ಕಾಗಲ್ಲ. ಭೂಮಿ ರೈತನಿಗೆ ಸಾಂಪ್ರದಾಯಿಕವಾಗಿ ವ್ಯವಸಾಯ ಪದ್ಧತಿಯನ್ನು ಹುಟ್ಟಾಕೊಂಡಿರೋಂಥದ್ದು, ಅವನ ಬದುಕಾಗಿರ್ತದೆ. ಅವನು ರೈತನಿಗೆ ಪರ್ಯಾಯ ಉದ್ಯೋಗಗಳು ಗೊತ್ತಿಲ್ಲ. ಭೂಮಿಯನ್ನು ಕಳ್ಕೊಂಡ್ರೆ ಅವನು ತಬ್ಲಿ ಆಗ್ತಾನೆ, ಅವನೊಂದು ಅಸ್ತಿತ್ವ ಹೋಗುತ್ತೆ, ಬದುಕನ್ನು ಕಟ್ಕೊಳ್ಳೋಕ್ಕೆ ಸಾಧ್ಯವೇ ಆಗೋದಿಲ್ಲ, ಬೀದಿ ಬಿಕಾರಿ ಆಗಬೇಕಾಗತ್ತೆ. ಇವತ್ತು ಒಂದು ಉದಾಹರಣೆ, 20 ಕುಂಟೆ 10 ಕುಂಟೆ ಮಡಗಿರೋರು ಕೂಡ ಸ್ವಾಭಿಮಾನದ ಬಗ್ತಾ ಇದ್ದಾನೆ. ಒಂದೆರಡು ಗುಂಟೆಯಲ್ಲಿ ಆಹಾರ ಪದಾರ್ಥ ಬೆಳ್ಕೊತಾನೆ, ಇದನ್ನ ಹೂ ಬೆಳ್ಕೊತಾನೆ, ಹಸು ಸಾಕ್ತಾನೆ. ಆತ ಬಡತನ ಇದ್ದರೂ ಕೂಡ ಗೌರವದಿಂದ ಬಗುವಂಥ ವಾತಾವರಣ ಇರುತ್ತೆ. ಭೂಮಿ ಕಳ್ಕೊಂಡ್ರೆ ಅವನಿಗೆ ಅಸ್ತಿತ್ವನೇ ಇರೋದಿಲ್ಲ. ಈ ಹೋರಾಟದ ಮೂಲಕವೇ ಇಡೀ ರಾಜ್ಯದ ರೈತರು ತಮ್ಮ ಭೂಮಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋ ಮಾತ್ರ ತಾವು ಹೇಳ್ತಾ ಇದ್ದೀರಿ. ನೋಡಿ, ಭೂಮಿನ ಉಳಿಸ್ಕೊಳ್ಳೇಬೇಕು, ಅದು ಅಸ್ತಿತ್ವ, ನಮ್ಮ ಬದುಕು ಕೂಡ ಅದು. ಇವತ್ತು ಏನೇ ಕಾನೂನು ಬಂದರೂ ಧಿಕ್ಕರಿಸ್ತೀವಿ, ಅದಕ್ಕೆ ಕಾನೂನುಗಳನ್ನು ನಮ್ಮ ಪರವಾದ ನೀತಿಗಳು ಬರಬೇಕು, ಭೂಮಿನ ಕಿತ್ಕೊಳ್ಳುವಂಥ ಕಾನೂನುಗಳನ್ನ ರದ್ದುಪಡಿಸಿ ಅನ್ನೋಂಥದ್ದು ನಾವು ಹೊರಟಿದ್ದೀವಿ. ಈಗ ಕೃಷಿ ಪಂಪ್ಸೆಟ್ಗಳಿಗೆ ಮೀಟರನ್ನು ಅಳವಡಿಕೆ ಮಾಡುವಂಥದ್ದು ಹಾಗೂ ವಿದ್ಯುತ್ ಖಾಸಗೀಕರಣ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ಎಲ್ಲ ರಾಜ್ಯಗಳಿಗೂ ಕೂಡ ಒಂದು ಸೂಚನೆಯನ್ನು ಕೂಡ ಅದು ಕಳಿಸಿದೆ, ಅದರ ನಿರ್ದೇಶನಗಳನ್ನು ಕಳಿಸಿದೆ. ಜೊತೆಗೆ ಕೇಂದ್ರದಲ್ಲಿ ಇದ್ದಂತಹ 3 ಕೃಷಿ ಕಾಯ್ದೆಗಳು ಕೇಂದ್ರದಲ್ಲಿ ಅಷ್ಟೇ ವಾಪಸ್ಸಾಗಿವೆ, ರಾಜ್ಯದಲ್ಲಿ ಹಾಗೆ ಉಳ್ಕೊಂಡಿವೆ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ರೂ ಕೂಡ ಇವತ್ತಿಗೂ ಕೂಡ ಜಾರಿ ಮಾಡಿಲ್ಲ. ಸೊ ಅದರ ಭಾಗವಾಗಿ ನಿಮ್ಮ ನಿಲುವುಗಳು ಏನಿದ್ದಾವೆ? ನೋಡಿ, ಕೇಂದ್ರ ಸರ್ಕಾರ 383 ಹೋರಾಟ ದಿನ ನಡೆದಂಥ ಹೋರಾಟದ ಒಂದು ಪರಿಣಾಮವಾಗಿ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡ್ಕೊಂಡಿದೆ, ರೈತ ವಿರೋಧಿ ಕೃಷಿ ಕಾಯ್ದೆನ. ಆದರೆ ಹಿಂಭಾಗಲಿಂದ ಅದನ್ನ ಜಾರಿ ತರಕೊಟ್ಟಿದೆ. ಮೊನ್ನೆ ನೀ G20 ಸಮಾವೇಶದಲ್ಲಾಗಿರುವಂಥ ಅಗ್ರಿಮೆಂಟ್ ನೋಡಿದ್ರೆ ಕಾರ್ಪೊರೇಟ್ ವ್ಯವಸ್ಥೆಗೆ ಕೃಷಿನ ಒಪ್ಸಕ್ಕೆ ಹೋಗ್ತಾ ಇದೆ. ನೋಡಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಭೂ ಸುಧಾರಣೆ ತಿದ್ದುಪಡಿ ಆಯಿತು. 17 ABC Section 63(8)(8)(a) ಅಮೆಂಡ್ಮೆಂಟ್ ತಂದು ಉಳುವವನೇ ಭೂ ಒಡೆಯ ಅಂತ ಇದ್ದಂಥ ಸುಧಾರಣೆಯನ್ನು ಉಳ್ಳವನೇ ಭೂ ಒಡೆಯೋ ಅನ್ನೋದು ಬರೆಯೋಕ್ಕೆ ಹೋಗ್ತೀನಿ. ಕಾಂಗ್ರೆಸ್ ಪಕ್ಷ ನಾವು ಹೋರಾಟ ಮಾಡ್ತಿದ್ದ ಸಂದರ್ಭದಲ್ಲಿ ನಮಗೆ ಬೆಂಬಲ ಕೊಟ್ಟಿತ್ತು. ಸಿದ್ದರಾಮಯ್ಯರೇ ಸ್ವತಃ ಬಂದು ಬೀದಿಲಿ ಕುಂತಿರು ವಿರೋಧ ಪಕ್ಷ ನಾಯಕರಾಗಿ KPCC ಅಧ್ಯಕ್ಷರು ಬಂದು ಇದನ್ನು ವಾಪಸ್ ತಗೋತೀವಿ ಅಂತ ಹೇಳಿದರು. ಆದರೆ 6 ತಿಂಗಳಾಯಿತು ಅಧಿಕಾರಕ್ಕೆ ಬಂದು ಭೂ ಸುಧಾರಣೆ ತಿದ್ದುಪಡಿಯನ್ನು ವಾಪಸ್ ತಗೊಳ್ತೇ ಇಲ್ಲ. ಮತ್ತು ರೈತ ವಿರೋಧ ಈ ಕೇಂದ್ರ ಸರ್ಕಾರ ತಂದಿದ್ದಂಥ ಎಲೆಕ್ಟ್ರಿಸಿಟಿ ಆ್ಯಕ್ಟ್ ನಮ್ಮ ಜಾರಿ ತರಲ ರಾಜ್ಯದಲ್ಲಿ ಅಂತ ಹಲವಾರು ರಾಜ್ಯಗಳು ನಿಲುವು ತಗೊಂಡಿದ್ದೇವೆ. ನಮ್ಮ ಸರ್ಕಾರ ಇನ್ನೂ ನಿಲುವು ತಗೊಂಡಿಲ್ಲ. ಅದಕ್ಕೆ ನಾವು 26-28 ತರಣಿ ನಡೆಯೋದ್ರಲ್ಲಿ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಪ್ರಬಲ ಹೋರಾಟ ದೇಶಾದ್ಯಂತ ನಡೀತಿದ್ರು ಕೂಡ, ಅದರ ಕಾರ್ಪೊರೇಟ್ ನೀತಿಯನ್ನು ಹಿಮ್ಮೆಟ್ಸೋಕ್ಕೆ ನಾವು ಹೋರಾಟ ಮಾಡ್ತಿದ್ರು ಕೂಡ, ರಾಜ್ಯ ಸರ್ಕಾರ ಈ ಕಾಯ್ದೆಗಳನ್ನು ವಾಪಸ್ ಪಡಲೇಬೇಕು ಆಗ್ರಹ ಅನ್ನೋ ಒಂದು ಎಚ್ಚರಿಕೆ ಅಂತ ನಿಲುವನ್ನು ತಗೊಂಡಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಕಾಲಾವಕಾಶ ನೋಡ್ತೀವಿ, ಇನ್ನೊಂದು 6 ತಿಂಗಳಾಗಿದೆ, ಇನ್ನೊಂದು ಸ್ವಲ್ಪ ದಿನ ಸ್ವಲ್ಪ ತಿಂಗಳು ಕಾಲಾವಕಾಶ ಕೊಡ್ತೀವಿ. ರಾಜ್ಯ ಸರ್ಕಾರವು ಕೂಡ ನಮ್ಮ ಪರ ಬರದೇ ಇದ್ದರೆ, ನಮ್ಮ ಪರ ನೀತಿಗಳನ್ನು ರೂಪಿಸ್ತೇ ಇದ್ದರೆ, ರೈತ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡ್ಕೊಳ್ಳದೇ ಇದ್ದರೆ, ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ವಾಪಸ್ ಪಡ್ಕೊಳ್ಳದೇ ಇದ್ದರೆ, ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಮುಂದೊಂದು ದಿನ ದೊಡ್ಡ ಹೋರಾಟವನ್ನು ಮಾಡಿಸ್ತೀವಿ, ಬೀದಿಗಿಳಿತೀವಿ. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina.com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.